ಕನ್ನಡ ಕುಲ ತಿಲಕ, ರಾಜರಾಜೇಶ್ವರಿಯ ಕೃಪೆಗೆ ಪಾತ್ರನಾದ ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿ ನಾನು, ಕೃಷ್ಣದೇವರಾಯ. ಕ್ರಿಸ್ತಶಕ 1471 ಜನವರಿ 17ರಂದು ವಿಜಯನಗರದಲ್ಲಿ, ಇಂದು ನೀವು ಕರೆಯುವ ಹಂಪಿಯಲ್ಲಿ ನಾನು ಜನಿಸಿದೆ. ವಿರೂಪಾಕ್ಷ ದೇವಾಲಯದ ಗೋಪುರ ಬೆಳಗಿನ ಸೂರ್ಯನ ಬೆಳಕಿನಲ್ಲಿ ಹೊಳೆಯುವಾಗ ನಾನು ಪ್ರತಿದಿನ ಧರ್ಮವನ್ನು ನೆನಪಿಸಿಕೊಂಡೆ. ಈ ದೇವಾಲಯ ನನ್ನ ಕಾಲಕ್ಕೂ ಮೊದಲು ಇತ್ತು, ನನ್ನ ಕಾಲದಲ್ಲೂ ಇತ್ತು, ಇಂದಿಗೂ ಜೀವಂತವಾಗಿದೆ. ಹೇಮಕೂಟ ಬೆಟ್ಟದ ಮೆಟ್ಟಿಲುಗಳಲ್ಲಿ ನನ್ನ ನಂಬಿಕೆ ನಡೆಯಿತು. ಅಲ್ಲಿ ದೇವಾಲಯಗಳು ಮಾತ್ರವಲ್ಲ, ನನ್ನ ಸಂಕಲ್ಪವೂ ನಿಂತಿತ್ತು. ತುಂಗಭದ್ರೆಯ ತೀರದಲ್ಲಿ ನಿಂತು ನಾನು ಸಾಮ್ರಾಜ್ಯದ ಭವಿಷ್ಯವನ್ನು ಕಂಡೆ. ಈ ನದಿ ಕೇವಲ ನೀರಲ್ಲ, ವಿಜಯನಗರದ ಜೀವ. ಬಡವಿಲಿಂಗದ ಮುಂದೆ ತಪಸ್ಸಿನ ಮೌನ ಮಾತನಾಡುತ್ತಿತ್ತು. ವೈಭವದ ನಡುವೆ ವೈರಾಗ್ಯವೂ ಇರಬೇಕು ಎಂದು ಈ ಶಿಲೆ ನನಗೆ ನೆನಪಿಸಿತು. ಸಾಸಿವೆ ಕಾಳು ಗಣಪತಿಯ ಬಳಿ ವಿಘ್ನಗಳಿಗಿಂತ ವಿಶ್ವಾಸ ದೊಡ್ಡದು ಎಂದು ತಿಳಿದೆ. ಉಗ್ರ ನರಸಿಂಹನ ಶಿಲೆಯ ಮುಂದೆ ಧರ್ಮದ ಕಠಿಣ ರೂಪವನ್ನು ನಾನು ಕಂಡೆ. ಕರುಣೆ ಮತ್ತು ದೃಢತೆ ರಾಜನಿಗೆ ಎರಡೂ ಅಗತ್ಯ ಎಂದು ಈ ಶಿಲೆ ಕಲಿಸಿತು. ಹಂಪಿಯ ಬಜಾರ್ ಬೀದಿಗಳಲ್ಲಿ ವ್ಯಾಪಾರ ಮಾತ್ರ ನಡೆದಿಲ್ಲ, ಭಾಷೆಗಳು ಬೆರೆತವು, ಸಂಸ್ಕೃತಿಗಳು ಬೆಳೆದವು. ಜಗತ್ತು ವಿಜಯನಗರತ್ತ ನೋಡಿತು. ರಾಜಮಹಲ್ ಪ್ರದೇಶದಲ್ಲಿ ರಾಜ್ಯದ ತೀರ್ಮಾನಗಳು ತೆಗೆದುಕೊಳ್ಳಲಾಯಿತು. ನ್ಯಾಯ, ಕಠಿಣತೆ, ಕರುಣೆ ಎಲ್ಲವೂ ಸಮತೋಲನದಲ್ಲಿ. ಲೋಟಸ್ ಮಹಲ್ನಲ್ಲಿ ಕಲ್ಲಿಗೂ ಸೌಂದರ್ಯ ಉಂಟು ಎಂಬುದನ್ನು ನಾನು ಕಂಡೆ. ಕಲೆ ನನ್ನ ಕಾಲದಲ್ಲಿ ಮೌನವಾಗಿರಲಿಲ್ಲ. ಪಕ್ಕದಲ್ಲೇ ಇರುವ ರಾಣಿಯ ಸ್ನಾನಗೃಹದಲ್ಲಿ ವೈಭವವಿತ್ತು. ಆದರೆ ವೈಭವಕ್ಕಿಂತ ಮೇಲೂ ಸಂಸ್ಕೃತಿ ಇತ್ತು. ಆನೆಗಳ ಅಶ್ವಶಾಲೆಯಲ್ಲಿ ಯುದ್ಧದ ಶಕ್ತಿ ನಿಂತಿತ್ತು. ಆದರೆ ನನಗೆ ಗೊತ್ತು, ನಿಜವಾದ ಬಲ ಜನರ ವಿಶ್ವಾಸ. ಹಜಾರ ರಾಮ ದೇವಾಲಯದ ಗೋಡೆಗಳಲ್ಲಿ ರಾಮಾಯಣ ಕಲ್ಲಿನಲ್ಲಿ ಜೀವಂತವಾಯಿತು. ನನ್ನ ಯುಗದ ಕಥೆ ಶಿಲ್ಪವಾಗಿ ಉಳಿಯಿತು. ವಿಠ್ಠಲ ದೇವಾಲಯದ ಸಂಗೀತ ಕಂಬಗಳಲ್ಲಿ ವಿಜಯನಗರದ ನಾದ ಇಂದಿಗೂ ಕೇಳುತ್ತದೆ. ಕಲ್ಲು ಹಾಡಬಹುದು ಎಂಬುದನ್ನು ಜಗತ್ತಿಗೆ ತೋರಿಸಿದೆವು. ವಿಠ್ಠಲನ ಕಲ್ಲು ರಥ ಸಾಗದಿದ್ದರೂ ನನ್ನ ಕಾಲದ ಕೀರ್ತಿ ಇಂದಿಗೂ ಸಾಗುತ್ತಿದೆ. ಅಂಜನಾದ್ರಿ ಬೆಟ್ಟ, ಹನುಮನ ಜನ್ಮಭೂಮಿ ಎಂದು ನಂಬಿಕೆಯು ಇಲ್ಲಿ ಉಸಿರಾಡುತ್ತದೆ. ಈ ನೆಲವೇ ಕಿಷ್ಕಿಂದೆ. ವಾಲಿ ಸುಗ್ರೀವರ ಕಥೆಗಳು ಕೇವಲ ಪುರಾಣವಲ್ಲ, ಈ ಭೂಮಿಯ ಸ್ಮರಣೆ. ವಾಲಿ ಸುಗ್ರೀವರ ಗುಹೆಯ ಮೌನದಲ್ಲಿ ಸಹೋದರತ್ವ, ಸಂಘರ್ಷ, ಧರ್ಮ ಎಲ್ಲವೂ ಇಂದಿಗೂ ಪ್ರತಿಧ್ವನಿಸುತ್ತದೆ. ಪುರಂದರದಾಸರ ಮಂಟಪದಲ್ಲಿ ಭಕ್ತಿ ಸಂಗೀತವಾಯಿತು. ದಾಸ ಸಾಹಿತ್ಯ ಜನರ ಹೃದಯಕ್ಕೆ ಇಳಿಯಿತು. ಮಾತಂಗ ಬೆಟ್ಟದಿಂದ ಸೂರ್ಯೋದಯ ಮತ್ತು ಸೂರ್ಯಾಸ್ತ ನೋಡಿದಾಗ ಅಧಿಕಾರದ ಶಾಶ್ವತತೆ ಇಲ್ಲ ಎಂಬ ಸತ್ಯ ನನಗೆ ನೆನಪಾಗುತ್ತಿತ್ತು. ಇಂದು ಹಂಪಿ ಉತ್ಸವ ನಡೆಯುವಾಗ, ನನ್ನ ಜಯಂತಿ ಆಚರಿಸುವಾಗ ನನ್ನನ್ನು ನೋಡಬೇಕೆಂದರೆ ಈ ನೆಲವನ್ನು ನೋಡಿ. ನಾನು ಇತಿಹಾಸವಲ್ಲ, ನಾನು ವಿಜಯನಗರ. ಜೈ ವಿಜಯನಗರ, ಜೈ ಕರ್ನಾಟಕ.